ವೆಲ್ಕಮ್ ಬ್ಯಾಕ್ ಟು KLTC ಕಾಲೇಜ್ ಲ್ಯಾಂಗ್ವೇಜ್ ಟೀಚಿಂಗ್ ಕೋರ್ಸ್. ಈ ವಿಡಿಯೋದಲ್ಲಿ ನಾವು PARROT ಪದದ ಸರಿಯಾದ ಉಚ್ಚಾರಣೆ ಬಗ್ಗೆ ತಿಳಿದುಕೊಳ್ಳೋಣ. ಈ ಪದವನ್ನು ಕೆಲವೊಬ್ಬರು ಪ್ಯಾರೋಟ್ ಅಂತ ಉಚ್ಚಾರಣೆ ಮಾಡ್ತಾರೆ. ಇದರಲ್ಲಿ ಲೆಟರ್ ಓವನ್ನು ಓ ಶಬ್ದ ಬಳಸಿ ಪ್ಯಾರೋಟ್ ಅಂತ ಉಚ್ಚಾರಣೆ ಮಾಡ್ತಾರೆ, ಬಟ್ ಇದು ತಪ್ಪು ಉಚ್ಚಾರಣೆ ಆಗುತ್ತೆ. ಈ ಪದದ ಸರಿಯಾದ ಉಚ್ಚಾರಣೆ ಪ್ಯಾರಟ್ ಅಂತ ಬರುತ್ತೆ. ಇದೊಂದು 2 ಸಿಲೆಬಲ್ ವರ್ಡ್. ಇದು ಫಸ್ಟ್ ಸಿಲೆಬಲ್ ಸ್ಟ್ರೆಸ್ ಇರೋದು. ಲೆಟರ್ ಪಿ ಆದಮೇಲೆ ಲೆಟರ್ ಎನ ಎ ಶಬ್ದ ಬಳಸ್ತೀವಿ, ಪ್ಯಾ ಆಗುತ್ತೆ. ಲೆಟರ್ ಆರ್ ಪ್ಯಾರ್ ಆಗುತ್ತೆ. ಸೆಕೆಂಡ್ ಸಿಲೆಬಲ್ ಇದು ಅನ್ಸ್ಟ್ರೆಸ್ಡ್ ಸಿಲೆಬಲ್ ಇದು. ಸೊ ಇದರಲ್ಲಿ ಇರುವ ಲೆಟರ್ ಓ ಅನ್ನು ಶ್ವಾಸ ಅ ಬಳಸ್ತೀವಿ, ಪ್ಲಸ್ ಲೆಟರ್ ಟಿ ನ ಟ ಶಬ್ದ ಬಳಸ್ತೀವಿ, ಅಟ್ ಆಗುತ್ತೆ. ಪ್ಯಾರ್ ಪ್ಲಸ್ ಅಟ್, ಪ್ಯಾರಟ್ ಹೀಗೆ ಉಚ್ಚಾರಣೆ ಬರುತ್ತೆ. ಹೋಪ್ ಯು ಗಾಟ್ ದಟ್. ನಿಮ್ಮ ಇಂಗ್ಲೀಷ್ ಪ್ರೊನೌನ್ಸಿಯೇಷನ್ ಇಂಪ್ರೂವ್ ಮಾಡ್ಕೊಳ್ಳಲು KLTC ಇಂಗ್ಲೀಷ್ ಪ್ರೊನೌನ್ಸಿಯೇಷನ್ ವಿಡಿಯೋಸ್ ನೋಡ್ತಾ ಇರಿ. ಥ್ಯಾಂಕ್ ಯು.